ನಿಗ್ರಹ ಸೃಷ್ಟಿ ಪಾಲನೆಂಬ ಬಿರಿದು ಅಳಿದು ಹೋಯಿತೆ. ಓರ್ವ ರಾಕ್ಷಸನಿಂದ ನಾನು ಕೈಲಾಸದಲ್ಲಿ ಮುಖವನ್ನು ಹೇಗೆ ತೋರಿಸಲಿ? ಬ್ರಹ್ಮನು ಆತನಿಗೆ ವರವನ್ನು ಕೊಡುವಾಗ ಲೋಕದ ಹಿತ ಚಿಂತನೆಯನ್ನೇ ಮರೆತನಲ್ಲ. ಆ ದುರುಳನಾದ ಜಲಂಧರನನ್ನು ಸಂಹರಿಸುವ ಬಗೆ ಹೇಗೆ? ಓಹೋ, ಬ್ರಹ್ಮ ಋಷಿಗಳು ಇತ್ತಲೇ ಬರುತ್ತಿರುವರು. ಜಗತ್ರಕ್ಷಕನಾದ ನಾರಾಯಣನೇ ನಿನಗೆ ನಮೋ ನಮಃ. ನಾರದ, ನಿನಗೆ ಶುಭವಾಗಲಿ. ಲೋಕಸರಣ್ಯ, ಆ ದುರುಳನಾದ ಜಲಂಧರನ್ನು ಅಷ್ಟದಿಕ್ಪಾಲಕರು ಹಾಗೂ ನಿನ್ನನ್ನು ಕಾರಾಗೃಹದಲ್ಲಿ ಬಂಧಿಸಿರುವೆನೆಂಬ ವಾರ್ತೆಯನ್ನು ಕೇಳಿ ಜಲಂಧರನ ಪುರಿಗೆ ಹೋಗಬೇಕೆಂದು ಬಂದೆನು. ಆ ರಾಕ್ಷಸರನ್ನು ಸಂಹರಿಸಿ ಬಂದಿಯೋ ಅಥವಾ ತಲೆ ತಪ್ಪಿಸಿಕೊಂಡು ಬಂದಿಯೋ? ನಾರದ, ಆ ದೂತನ ಭೀತಿಯನ್ನು ಏನೆಂದು ಹೇಳಲಿ? ನೀನು ಜಲಂಧರಪುರಿಗೆ ಹೋಗಲಿಲ್ಲವೇ? ಈ ವಿಚಾರವನ್ನು ಏನೆಂದು ಹೇಳಲಿ? ಮೊನ್ನೆ ತಾನೇ ಜಲಂಧರಪುರಿಗೆ ಹೋಗಿದೆನು. ಹೋಗುವುದರೊಳಗಾಗಿ ಓರ್ವ ಋಷಿಪತ್ನಿಯನ್ನು ಎಳೆತರಿಸಿ ತನ್ನ ಪಟ್ಟದ ರಾಣಿಯಾಗೆಂದು ಹಿಂಸಿಸುತ್ತಿರುವಷ್ಟರಲ್ಲಿ ಆ ಹಿಂಸೆಯಿಂದ ತಪ್ಪಿಸಿದನು. ಆ ಮರುಕನ್ಯೆಯು ಜಲಂಧರನಿಗೆ ಶಾಪವನ್ನು ಕೊಟ್ಟು ಅಗ್ನಿಪ್ರವೇಶವಾದಳು. ಆ ಕನ್ಯೆಯು ಏನೆಂದು ಶಾಪವನ್ನು ಕೊಟ್ಟಳು? ಆತನ ಹೆಂಡತಿಯಾದ ವೃಂದಾದೇವಿಯು ಪತಿವ್ರತ ಭಂಗವಾದ ದಿನವೇ ಜಲಂಧರನಿಗೆ ಮರಣ ಉಂಟಾಗಲೆಂದು ಶಾಪವನ್ನಿತ್ತಳು. ಜಲಂಧರನು ಈಗ ಎಲ್ಲಿರುವನು? ನಾರಾಯಣ ಈಗ ತಾನೇ ಈಶ್ವರನ ವೇಷವನ್ನು ಧರಿಸಿಕೊಂಡು ಗೌರಿ ದೇವಿಯೊಡನೆ ಮೋಹಿಸಲು ಕೈಲಾಸಕ್ಕೆ ಹೋದನು. ನಾರಾಯಣ ನಾರಾಯಣ ನಾರಾಯಣ, ನಾ ಇನ್ನು ಹೋಗಿ ಬರಲೇ? ನಿನಗೆ ಶುಭವಾಗಲಿ, ಹೋಗಿ ಬಾ. ಜೀವನದಾತ ಭಾವಾತೀತ, ಜೀವನದಾತ ಭಾವಾತೀತ, ಭಾವುಕ ಕೋಟಿ ಭಾಗ್ಯವಿದಾತ, ಭಾವುಕ ಕೋಟಿ ಭಾಗ್ಯವಿದಾತ, ಸೇವಿತ ಮುನಿ ಜನ ವರ ಸಂಜಾತ. ನಾರಾಯಣ ನಾರಾಯಣ, ಸೇವಿತ ಮುನಿ ಜನ ವರ ಸಂಜಾತ, ಭಾವುಕ ದೀನವನ ನಾರಾಯಣ, ಭಾವುಕ ದೀನವನ ನಾರಾಯಣ, ಮಾಧವ ಮಧುಸೂದನ ನಾರಾಯಣ ಹರಿ, ನಾರಾಯಣ ಹರಿ, ನಾರಾಯಣ ವನ್ನ ಮಾಲೆ ವರದ ನಾರದ ಸಂಗೀತ ಲೋಲ, ನಾರಾಯಣ ವನ್ನ ಮಾಲೆ. ನಾರಾಯಣ ನಾರಾಯಣ. ತ್ರಿಲೋಕ ಸಂಚಾರಿಯಿಂದ ಆ ದುರುಳನ ಮೂಲವನ್ನು ತಿಳಿದಂತಾಯಿತು. ನಾನೀಗಲೇ ಮಾಯಾ ಜಲಂಧರನಾಗಿ ಕ್ರೌಂಚ ನಗರದಲ್ಲಿರುವ ವೃಂದೆಯನ್ನು ಪತಿವ್ರತ ಭಂಗ ಮಾಡಲು ಹೋಗುವೆನು. ತ್ವರಿತದಿ ಹೋಗಿ ನಾನು ವರ ಕಂಚ ನಗರದೊಳ್ ವರಸಿ ವೇಷವಾಧರಿಸಿ ವೀರ ಜಲಂಧರನಾಗಿ ತ್ವರಿತದಿ ಹೋಗಿ ನಾನು ವರ ಕಂಚ ನಗರದೊಳ್ ವರಸಿ ವೇಷವಾಧರಿಸಿ ವೀರ ಜಲಂಧರನಾಗಿ ಪತಿವ್ರತೆ ವೃಂದೆಯ ಭಂಗವ ಮಾಡಲು, ಪತಿವ್ರತೆ ವೃಂದೆಯ ಭಂಗವ ಮಾಡಲು ಕ್ರೌಂಚ ನಗರಕ್ಕೆ ಹೋಗುವೆ ಜವದೊಳು, ಕ್ರೌಂಚ ನಗರಕ್ಕೆ ಹೋಗುವೆ ಜವದೊಳು, ತ್ವರಿತದಿ ಹೋಗಿ ನಾನು ವರ ಕಂಚ ನಗರದೊಳ್ ವರಸಿ ವೇಷ
ಮಾಯ ಜಲಂಧರನಾಗಿ ಕ್ರೌಂಚ ನಗರದಲ್ಲಿರುವ ವೃಂದೇನು ಪತಿವ್ರತ ಭಂಗ ಮಾಡಲು ಹೋಗುವೆನು. ಜಯ ಜಗದೀಶ್ವರಿ ಪರಮೇಶ್ವರಿ ಜಯ ಜಗದೀಶ್ವರಿ ಪರಮೇಶ್ವರಿ ಓಂಕಾರಿ ಶ್ರೀ ಗೌರಿ ಪಾಹಿ ಮಾಂ ಶಂಕರಿ ಓಂಕಾರಿ ಶ್ರೀ ಗೌರಿ ಪಾಹಿ ಮಾಂ ಶಂಕರಿ ಜಯ ಜಗದೀಶ್ವರಿ ಪರಮೇಶ್ವರಿ ಪರಮೇಶ್ವರಿ ಆದಿಯೋಳು ದಿಸಿ ಮೇದಿನಿಯೋಳು ನೆಲೆಸಿ ಆದಿಯೋಳು ದಿಸಿ ಮೇದಿನಿಯೋಳು ನೆಲೆಸಿ ಹರಿಹರ ಹೃದಯದಿ ನೆಲೆಸಿ ಆದಿಶಕ್ತಿ ಎನಿಸಿ ಹರಿಹರ ಹೃದಯದಿ ನೆಲೆಸಿ ಆದಿಶಕ್ತಿ ಎನಿಸಿ ಅಭಯಂಕರಿ ಕರುಣಾಕರಿ ಅಭಯಂಕರಿ ಕರುಣಾಕರಿ ನೀನು ಕರುಣಾ ತವ ಕರಿ ಚರಣ ನೀನು ಕರುಣಾ ತವ ಕರಿ ಚರಣ ಮೋದನೆ ಪಾಲಿಸಮ್ಮ ಜಯ ಜಗದೀಶ್ವರಿ ಪರಮೇಶ್ವರಿ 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 ತಾಯಿ ಜಗಜನನಿ ಇದು ಈ ನಿರ್ಭಾಗ್ಯಳಿಗೆ ನೀನೇ ಗತಿಯನ್ನು ನಂಬಿರುವ ನನ್ನನ್ನು ಕೈ ಬಿಡದೆ ಕಾಪಾಡು ತಾಯಿ ತಾಯಿ ಸುವಾಸನೆ ಇಲ್ಲದ ಕಮಲದಂತೆ ಆಚಾರವಿಲ್ಲದ ಶಿಷ್ಯನಂತೆ ಪತಿಹೀನಳಾದ ನನ್ನಂತ ಸ್ತ್ರೀಯರನ್ನು ಯಾರು ತಾನೇ ಪುರಸ್ಕರಿಸುವರು ತಾಯಿ ಇದು ನೀನೇ ಗತಿಯನ್ನು ನಂಬಿರುವೆನು ನನ್ನನ್ನು ಕೈ ಬಿಡದೆ ಕಾಪಾಡಮ್ಮ ಓಹೋ ಅಮ್ಮ ವೃಂದಾದೇವಿ, ನಿನ್ನ ಪತಿವ್ರತಾ ಧರ್ಮವು ಸ್ಥಿರವಾಗಿರುವುದು. ಎಚ್ಚರಿಕೆಯಿಂದ ಬಾಳು ಮಗಳೇ, ಎಚ್ಚರಿಕೆಯಿಂದ ಬಾಳು. ಆಹಾ, ಪತಿ ತಾಯಿ ಜಗದೀಶ್ವರಿ, ಏ ನಿನ್ನ ವಾಕ್ಯವೇ ಮಹಾಪ್ರಸಾದವೆಂದು ತಿಳಿಯುತ್ತೇನೆ. ಆಶೀರ್ವದಿಸಿದಂತ ಇದು ತಾಯಿ, ಇದು ನಮಸ್ಕರಿಸುವೆನಮ್ಮ, ನಮಸ್ಕರಿಸುವೆನು. ಪತಿಯೇ ಪರದೈವವೆಂದು ನಂಬಿ ಹಂಬಲಿಸುತ್ತಿರುವ ನನ್ನನ್ನು ಸ್ವಾಮಿ, ನಿಮ್ಮನ್ನಲ್ಲದೆ ನಾನು ಮತ್ತಾರಿಗೂ ಮನಸೋಲುವುದಿಲ್ಲ. ಮರೆತಾರಿಯೂ ನಾನು ಮತ್ತಾರನ್ನು ಕಣ್ಣಿಸಿಯೂ ನೋಡುವುದಿಲ್ಲ ಸ್ವಾಮಿ, ನೋಡುವುದಿಲ್ಲ. ಎಲ್ಲವೋ ದೈವ ಇಚ್ಛೆ ಇದ್ದಂತಾಗಲಿ ಪರಮ. ಆಹೋ, ವಿಷ್ಣುವಾದ ನಾನು ಮಾಯಾ ಜಲಂಧರನಾಗಿ ಜಲಂಧರನ ಪತ್ನಿಯನ್ನು ಪತಿವ್ರತ ಭಂಗ ಮಾಡಲು ಆಕೆಯ ಅಂತಃಪುರಕ್ಕೆ ಹೋಗುವೆನು. ಆಹಾ, ಏನು ರೂಪು, ಏನು ಲಾವಣ್ಯ! ಈಕೆ ಮನೋಜನ ವಿಜಯ ತಾಪಕ್ಕೆ ಈಕೆ ಮನೋಜನ ವಿಜಯ ತಾಪಕ್ಕೆ ಈಕೆ ಜಗನ್ಮೋಹಕ ನೈಕ್ಯ ವಿದುಶಕ್ತಿ ಸುಮನೋಯಿತೆ ಈಕೆಯ ಕಣ್ಗಳ ಸುಕೃತಿದಾರೆ ಈಕೆ ಕಣ್ಗಳ ಸುಕೃತಿದಾರೆ ಈಕೆಯ ಸೌಂದರ್ಯವ ನಾನೇ ವರ್ಣಿಪೆ. ಅನೇಕ ಹಿಂಸೆ ಬಂದಳದನ್ನು ತಪ್ಪಿಸಲು ಈ ಕಾರ್ಯಕ್ಕೆ ಮನಸ್ಸಿಡಬೇಕಾಯಿತು. ಆಗಲಿ ವೃಂದ, ವೃಂದ! ಯಾರು ಯಾರೋ ನನ್ನನ್ನು ವೃಂದ ಎಂದು ಕರೆದವರು? ಅಮಿತ ಪರಾಕ್ರಮಿಯಾದ ಜಲಂಧರ. ಪತಿದೇವ,
ಹೌದು, ಇದುವರೆಗೂ ಅಮಂಗಳವತಿ ಎಂದು ಬಿಟ್ಟಿದ್ದ ನಮ್ಮನವು ಸರ್ವಮಂಗಳೆಂದು ಅರಿತು ಪತಿ ಭಾಗ್ಯವನ್ನು ಕರುಣಿಸಲು ಬಂದಿರುನು. ಬಾ ಪ್ರಿಯೆ. ಸ್ವಾಮಿ ಪ್ರಿಯೆ, ಪ್ರಾಣೇಶ್ವರ ಪ್ರಾಣೇಶ್ವರಿ. ಪ್ರಿಯೆ, ಸ್ವಾಮಿ ಬಾರೆ ಬಾ ಪ್ರಿಯೆ, ಆನಂದದಿ ನಲಿಯುವ ನಾವು. ಬಾರೆ ಬಾ ಪ್ರಿಯೆ. ಸ್ವಾಮಿ ಪ್ರಿಯೆ, ಆನಂದದಿ ನಲಿಯುವ ನಾವು. ಬಾರೆ ಬಾ ಪ್ರಿಯೆ. ಸ್ವಾಮಿ ರಾಗದಲ್ಲಿ ಅನುರಾಗದಲ್ಲಿ ನಲಿಯೋಣ. ಬಾರೆ ಬಾರೆ ಬಾ ಪ್ರಿಯೆ, ಆನಂದದಿ ನಲಿಯುವ ನಾವು. ಬಾರೆ ಬಾ ಪ್ರಿಯೆ. ಸ್ವಾಮಿ ಸ್ವಾಮಿ ಬಾನಿನಲ್ಲಿ ಚಂದಮಾಮ ತುಂಬಿ ಕಾಣುವ. ಪ್ರಿಯೆ, ನೋಡಿ ಬಾನಿನಲ್ಲಿ ಚಂದಮಾಮ ತುಂಬಿ ಕಾಣುವ. ಆನಂದದಿಂದ ಚಂದ ನಮ್ಮ ಸುತ್ತಿ ಸುಳಿಯುವ. ಆನಂದದಿಂದ ಚಂದ ನಮ್ಮ ಸುತ್ತಿ ಸುಳಿಯುವ. ರಾಗದಲ್ಲಿ ಅನುರಾಗದಲ್ಲಿ ರಾಗದಲ್ಲಿ ಅನುರಾಗದಲ್ಲಿ ನಾವು ನಲಿಯೋಣ. ಬಾರೆ ಬಾರೆ ಬಾ ಪ್ರಿಯೆ, ಆನಂದದಿ ನಲಿಯುವ ನಾವು. ಬಾರೆ ಬಾ ಪ್ರಿಯೆ, ಬಾರೆ ಬಾ ಪ್ರಿಯೆ, ಬಾರೆ ಬಾ ಪ್ರಿಯೆ. ಸ್ವಾಮಿ ಬಾನಿನಲ್ಲಿ ಚಂದಮಾಮ ತುಂಬಿ ಕಾಣುವ. ಆಹಾ ಏ? ಸ್ವಾಮಿ ಏ? ಬಾನಿನಲ್ಲಿ ಚಂದಮಾಮ ತುಂಬಿ ಕಾಣುವ. ಆನಂದದಿಂದ ಚಂದ ನಮ್ಮ ಸುತ್ತಿ ಸುಳಿಯುವ. ಆನಂದದಿಂದ ಚಂದ ನಮ್ಮ ಸುತ್ತಿ ಸುಳಿಯುವ. ರಾಗದಲ್ಲಿ ಅನುರಾಗದಲ್ಲಿ ರಾಗದಲ್ಲಿ ಅನುರಾಗದಲ್ಲಿ ನಾವು ನಲಿಯೋಣ. ಬಾರೆ ಬಾರೆ ಬಾ ಪ್ರಿಯೆ, ಆನಂದದಿ ನಲಿಯುವ ನಾವು. ಬಾರೆ ಬಾ ಪ್ರಿಯೆ, ಬಾರೆ ಬಾ ಪ್ರಿಯೆ, ಬಾರೆ ಬಾ ಪ್ರಿಯೆ. ಸ್ವಾಮಿ ಪ್ರಿಯೆ, ಪ್ರಾಣೇಶ್ವರ ಪ್ರಾಣೇಶ್ವರಿ. ಬಾರೋ ಬಾಪ್ರಿಯ ಆನಂದದಿ ನಲಿಯುವ ನಾವು. ಬಾರೋ ಬಾಪ್ರಿಯ ತುಂಬಿದ ಯೌವನ ನಿನಗಾಗಿ ಕಾದಿದೆ. ತುಂಬಿದ ಯೌವನ ನಿನಗಾಗಿ ಕಾದಿದೆ. ನನ್ಮನದ ರಾಜ ನೀನೆಂದು ಮನಸ್ಸು ಹೇಳಿದೆ. ನನ್ಮನದ ರಾಜ ನೀನೆ ಎಂದು ಮನಸ್ಸು ಹೇಳಿದೆ. ರಾಗದಲ್ಲಿ ಅನುರಾಗದಲ್ಲಿ ನಾ ಮಾಡೋಣ ಪಾರ. ರಾಗದಲ್ಲಿ ಅನುರಾಗದಲ್ಲಿ ನಾ ಮಾಡೋಣ ಪಾರ. ಜೀವನದ ಅಮೃತ ಸವಿಯೋಣ ಭಾರ. ಸ್ವಾಮಿ ಪ್ರಾಣೇಶ್ವರಿ. ಜೀವನದ ಅಮೃತ ಸವಿಯೋಣ ಭಾರ. ಭಾರೋ ಭವ್ಯ ಆನಂದದಿ ನಲಿಯುವ ನಾವು. ಭಾರೋ ಭವ್ಯ ಭಾರೋ ಭವ್ಯ ಭಾರೋ ಭವ್ಯ. ಇಲ್ಲಿಗೆ ನಾನೇ ಭಾಗ್ಯಶಾಲಿ ಸ್ವಾಮಿ.
ಅದರಲ್ಲಿ ಆ ಪರಮೇಶ್ವರನಲ್ಲಿ ಹೇಗೆ ವೈರತ್ವವನ್ನು ಸಾಧಿಸಿದಿರಿ? ಇಲ್ಲ, ನಿನ್ನನ್ನು ನೋಡುವುದಕ್ಕೆ ನಾನು ಕೈಲಾಸಕ್ಕೆ ಬಂದಿದ್ದನು. ಏನು, ನನ್ನನ್ನು ನೋಡಲು ಬಂದಿದ್ದು ಸರಿ, ಆದ್ರೆ ಆ ಪರಮೇಶ್ವರಲ್ಲಿ ವೈರತ್ವವೇಕೆ ಸ್ವಾಮಿ? ಸುಂದರಿ, ಸಮುದ್ರ ಮಧ್ಯದಲ್ಲಿ ಹುಟ್ಟಿದ ಅಮೃತವು ನನಗೆ ಸೇರಬೇಕಾದ್ದು ಸರಿಯಷ್ಟೇ. ಆ ಅಮೃತವನ್ನು ದೇವತೆಗಳಿಗೆ ಕೊಟ್ಟು ಆದಿಶೇಷನಿಂದ ಕಾರಿದ ವಿಷವನ್ನು ನೀಲಾಮಣಿಯನ್ನಾಗಿ ಮಾಡಿ ತನ್ನ ಕೊರಳಿಗೆ ಧರಿಸಿಕೊಂಡಿರಲ್ಲ. ಅದಕ್ಕಾಗಿ ಆ ಪರಶಿನೊಡನೆ ಕಾದಾಡಬೇಕಾಯಿತು. ಸ್ವಾಮಿ, ಆ ಪರಮೇಶ್ವರನ ನಾಮವೇ ದಿವ್ಯಾಮೃತ, ಮತ್ತೆ ಬೇರೆ ಅಮೃತವ್ಯಾವುದಿರುವುದು ಸ್ವಾಮಿ? ಆ ಪರಮೇಶ್ವರನಲ್ಲಿ ವೈರ ಬೇಡ ಸ್ವಾಮಿ. ಸುಂದರಿ, ಯಾರ ಅಮೃತವೂ ಬೇಡ, ನಿನ್ನ ಅಮೃತವೇ ಸಾಕು. ಬಾ, ನನ್ನನ್ನು ಆಲಂಗಿಸು ಸ್ವಾಮಿ. ಏ? ನನಗಾಗಿ ದರೆಗಿಳಿದು ನೀ ಬಂದಿಯೇ, ನನಗಾಗಿ ದರೆಗಿಳಿದು ನೀ ಬಂದಿಯೇ, ನವ ಬಾಳ ಪ್ರಣಯಕ್ಕೆ ನೀ ಜೋಡಿಯಾದೆ, ನನಗಾಗಿ ದರೆಗಿಳಿದು ನೀ ಬಂದಿಯೇ. ಈ ಜೀವ ಇಂಪಾಗಿದೆ, ಬೇರ್ಯಾವ ಸುಖ ನನಗೆ ಬೇಕಾಗಿದೆ. ಕೈ ಹಿಡಿದ ಈ ಜೀವ ತಂಪಾಗಿದೆ, ಬೇರ್ಯಾವ ಸುಖ ನನಗೆ ಬೇಕಾಗಿದೆ. ತನು ನಿನ್ನ ಮೈ ಬಳಸಿ ಹೂವಾಗಿದೆ, ಕೋಗಿಲೆ ಬಾರೆ ಕೋಮಲೆ ಗಾನ ಕೋಗಿಲೆ, ನಾಟ್ಯ ಮಯೂರಿ ನಯನ ಮನೋಹರಿ. ನನಗಾಗಿ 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 ದರೆಗಿಳಿದು ನೀ ಬಂದಿಯೇ, ನವ ಬಾಳ ಪ್ರಣಯಕ್ಕೆ ನೀ ಜೋಡಿಯಾದೆ, ನನಗಾಗಿ ದರೆಗಿಳಿದು ನೀ ಬಂದಿಯೇ. ಸಂಜೆ ವಂಗಿರಣ ಕಣ್ಣರಳಿದೆ, ಈ ಕೋಪ ಇನ್ಯಾಕೆ ನನ್ನ ರಾಣಿಯೇ. ಈ ಸಂಜೆ ವಂಗಿರಣ ಕಣ್ಣರಳಿದೆ, ಈ ಕೋಪ ಇನ್ಯಾಕೆ ನನ್ನ ರಾಣಿಯೇ. ಗಳಿಸಾರಿ ನೀ ಬಂದು ಸುಖ ನೀಡೆಯಾ, ಬಳಿಸಾರಿ ನೀ ಬಂದು ಸುಖ ನೀಡೆಯ. ಬಾರೆ ಊರ್ವಶಿ ನನ್ನ ಪ್ರೇಯಸಿ, ಬಾರೆ ಊರ್ವಶಿ ನನ್ನ ಪ್ರೇಯಸಿ, ನಾಟ್ಯ ಮಯೂರಿ ನಯನ ಮನೋಹರಿ. ನನಗಾಗಿ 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 ದರೆಗಿಳಿದು ನೀ ಬಂದಿಯೇ, ನವ ಬಾಳ ಪ್ರಣಯಕ್ಕೆ ನೀ ಜೋಡಿಯಾದೆ, ನನಗಾಗಿ ದರೆಗಿಳಿದು ನೀ ಬಂದಿಯೇ, ನೀ ಬಂದಿಯೇ, ನೀ ಬಂದಿಯೇ. ಸ್ವಾಮಿ ಪ್ರಾಣೇಶ್ವರ, ಪ್ರಾಣೇಶ್ವರಿ, ನೀಲಿ ಮಾನಿನ ಸ್ವಾಮಿ, ನೀಲಿ ಮಾನಿನ ಸುಂದರ ತರೆಗೆ ಹೇಳಿ
ಪ್ರಿಯೆ, ಸಂತೋಷವಾಯಿತಿ. ಸಂತೋಷವಾಯಿತು. ನೀಲಿ ಬಾನಿನ ಸುಂದರ ಧರೆಗೆ ಇಳಿದು ಬಾರ. ನೋಡಿನೋಟ ಹೋಗೋಣ ಎಲ್ಲಿಗಾಗಲು, ನೋವಿಂದ ನನ್ನೆದೆಯು ಹಾಯರಲು. ನೋಡಿನೋಟ ಹೋಗೋಣ ಎಲ್ಲಿಗಾಗಲು, ನೋವಿಂದ ನನ್ನೆದೆಯು ಹಾಯರಲು. ಸವಿ ಮುತ್ತಿನ ಹದರ ಸುದೆ ಸವಿಯಲು. ಸ್ವಾಮಿ ಸವಿ ಮುತ್ತಿನ ಹದರ ಸುದೆ ಸವಿಯಲು, ತಡಬೇಕೆ ಬಾಹಿರಿಯ ನನ್ನ ಸೇರಲು. ತಡಬೇಕೆ ಬಾಹಿರಿಯ ನನ್ನ ಸೇರಲು. ನೀಲಿ ಬಾನಿನ ಸುಂದರ ಧರೆಗೆ ಇಳಿದು ಬಾರ. ನೀಲಿ ಬಾನಿನ ಸುಂದರ ಧರೆಗೆ ಇಳಿದು ಬಾರ. ಪ್ರಿಯೆ, ನಾವಿನ್ನು ಹೊರಡೋಣವೇ? ಹಾಗೆ ಹಾಗೆ ಸ್ವಾಮಿ. ಜೈ ಕಾಲಭೈರವಿ, ಪರಾಶಕ್ತಿ. ಈ ಜಲಂಧರನಾದ ನಾನು ನಾರದರು ತೋರಿದ ಸುಂದರಿಯನ್ನು ಮೋಹಿಸಿ ಈಗಲೇ ಈಶ್ವರನ ವೇಷವನ್ನು ಧರಿಸಿಕೊಂಡು ಕೈಲಾಸಕ್ಕೆ ಹೊರಡುವೆನು. ಓ, ಇದೇನಿದು? ನನ್ನ ಪಂಚೇಂದ್ರಿಯಗಳು ಈ ಸ್ಮಶಾನ ರುದ್ರನ ವೈರಾಗ್ಯವನ್ನು ಬಯಸುತ್ತಿವೆಯಲ್ಲ. ಹಾ ಹಾ, ಆಗಲಿ, ನಾನು ನೋಡುವೆನು. ಜಲಂಧರ ಕನಕ ಕಾಬಿನಿಗಾಗಿ ಮನಸೋತು, ಕನಕ ಕಾಬಿನಿಗಾಗಿ ಮನಸೋತು, ತಡುವಂಹರು ಹಾಕನು. ನಿಲ್ಲಿಸು ಕೆಡಬೇಡ ಜಲಂಧರ, ನಿಲ್ಲಿಸು ಕೆಡಬೇಡ ಜಲಂಧರ. ಶಿವನ ಪಾದ ಭುಜವ ಬೆಂಬಲಿಸು ಶಿಸೈ ಜಲಂಧರ ಪುರಿಯೊಳು. ಜಲಂಧರ ಹಾ ಹಾ, ಅಧಾವ ಮಹಾತ್ಮನ ಕೂಗು ಕನಕಾದ್ರಿಗೆ ಓವಲಿಕ್ಕೆ ಮುಂದೆ ಬಾಚಿದ ನನ್ನ ಹೃದಯವು ಹಿಂದಕ್ಕೆ ಒತ್ತುತ್ತಲಿದಲ್ಲವೇ? ಇದಲ್ಲವೇ ಜೀವನದ ಮೇಲನ ಪ್ರೇಮದ ಆಸೆ? ಕೇಳ ಕೀರ್ತಿ ಕಾಮತೆಯೇ ಈ ಜಲಂಧರನ ರಹಸ್ಯವಾಗಿರುವಾಗ ಮರಣ ಹೊಂದಿದರೂ ಚಿಂತೆ ಇಲ್ಲ. ಕೀರ್ತಿಯನ್ನು ಗಳಿಸಲೇಬೇಕು. ಕೀರ್ತಿಯನ್ನು ಗಳಿಸದ ಜೀವನ ಪಶು ಜೀವನ. ಆಗಲಿ, ನಾನು ಹೋಗುವೆನು. ನಾನೀಗಲೇ ಸವಿಯೂಟವ, ನಾನೀಗಲೇ ಮಾತಾಡುವ ಉಲ್ಲಾಸದೆ, ಇನ್ನೇನು ಆನಂದ ಬೇಕಾಗಿದೆ.
ಪಾರ್ವತಿ ದಾಕ್ಷಾಯಿಣಿ ಪರಮೇಶ್ವರ ಇದು ನಮಸ್ಕರಿಸುವೆನು ಸ್ವಾಮಿ. ಮಂಗಳಕರನಾದ ನಾನಿರುವಲ್ಲಿ ನಿನಗೆ ಮಂಗಳವಲ್ಲವೇ ದೇವಿ? ಹೌದು ಸ್ವಾಮಿ, ನಿಮ್ಮಂತಹ ಪತಿಯನ್ನು ಪಡೆದ ಮೇಲೆ ನನಗೆ ಮಂಗಳವಲ್ಲದೆ ಮತ್ತಿನ್ನೇನು ಪ್ರಾಣೇಶ್ವರ? ದಾಕ್ಷಾಯಿಣಿ ಹೌದು ಮಂಗಳಕರನಾದ ನಾನಿರುವಲ್ಲಿ ನಿನಗೆ ಮಂಗಳವಲ್ಲವೇ? ಹೌದು ಪ್ರಾಣೇಶ್ವರ, ಅದೇಕೆ ಸ್ವಾಮಿ ಈ ರೀತಿಯಾಗಿ ಹೇಳುತ್ತಿರುವಿರಿ? ಆ ದೈತ್ಯನಾರು ಸ್ವಾಮಿ? ಅವರೇ ನಾನು ಪ್ರಾಣೇಶ್ವರಿ. ಅಲ್ಲ ಅವರು ಅಸಹಾಯ ಸೂರರು, ಜಲಂಧರ ಪುರಿ ಹರಸ. ಹಾಗಾದರೆ ಅವನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲವೇ ದೇವ? ಸಾಧ್ಯವಿಲ್ಲದ ದೇವತೆಗಳನ್ನು ಅವರು ಕೈ ಸೇರಿಸಿರುವರು ಪಾರ್ವತಿ. ಹಾಗಾದರೆ ನಿಮ್ಮಿಂದಲೂ ಆತನನ್ನು ಜಯಿಸಲು ಸಾಧ್ಯವಿಲ್ಲವೇ ಸ್ವಾಮಿ? ನಾನು ಶಿವನಲ್ಲ ಪಾರ್ವತಿ. ನಾನು ಶಿವನಲ್ಲ ಬಾಲಾವಣ್ಯವತಿ. ನಿನ್ನನ್ನು ನನ್ನ ಜಲಂಧರಾಪುರಿಗೆ ಪಟ್ಟಣದ ರಾಣಿಯನ್ನಾಗಿ ಮಾಡಿಕೊಳ್ಳುವೆನು. ಆ, ಪರಮೇಶ್ವರ, ಕೆಟ್ಟೆನು. ಬ್ರಹ್ಮಾದಿ ದೇವತೆಗಳನ್ನು ಬಂಧಿಸಿದ ದ್ರೋಹಿ ಅಮಿತ ಪರಾಕ್ರಮಿಯನ್ನು ಮೆರೆತಿರುವ ನಿನ್ನ ಭೂತೇತಗಳನ್ನು ಕಾಲದಲ್ಲಿರುವ ಅನುಭಾವವಾಗಿ ಮಾಡುವನು ಗುರುಳ. ಭಿಕ್ಷುಕ ಸಾಕು, ಬಾಯಿ ಮುಚ್ಚು. ಅದು ಶಿವನಾರಾಯಣರು ಬಾಯಿ ಬಿಡುತ್ತಾ ಬರುತ್ತವರು. ಪತಿವ್ರತೆಯ ಜಗದಾತ್ಮೆಯು ತನ್ನ ತಲೆಗಳನ್ನು ಬಯಸುವರು. ಅಧಮ ಕೃತಯುಗದ ಹರಿದೇವತೆಯಿಂದ ಹರಡ ಜನಧಾರೆಯನ್ನು ದಡ್ಡ ಮಾಡಬೇಕೆಂದು ಬೇಡುತ್ತಿರುವಳು. ಜಲಧಾರ ನಿನ್ನ ಹಸ್ತಿ ಪಂಜರಗಳಿಂದ ಆಯುಧಗಳಿಗೆ ಕೈಪಿಡಿಗಳಾಗಿ ನೋಡುವ ಎಚ್ಚರಿಕೆ. ಎಲ್ಲವೋ ಬೂದಿ ಬಡುಕ, ಇದು ನನ್ನ ಕಾಲಾಗ್ನೆ ಖಡ್ಗದಿಂದ ನಿನ್ನನ್ನು ನಿನ್ನ ರಜತಾದ್ರಿಯನ್ನು ಬಡಿದು ನನ್ನ ಚತುರ್ವಿಧ ಶಕ್ತಿಗೆ ಬಲಿ ಕೊಡುವೆನು. ಜಲಧರ ಆದಿನ ಚತುರ್ವಿಧ ಶಕ್ತಿಯನ್ನ ತುಳಿದು ಪಾತಾಳದಲ್ಲಿ ಎಳೆಯೆತ್ತಿ ಸಾಗುತ್ತಿರುವ ಯುಗಾಂತಿಗೆ ಬಲು ಕೊಡುವನು ಮಧಾಂಧ. ಎಚ್ಚರಿಕೆ ಪಡ ಜೋಗಿಯೇ, ಸಾಂಬವಿಯ ಸೆರಗನ್ನು ಮಿಡಿದು ಮೆರೆಯಬೇಕೆಂದಿರುವ ಈ ನನ್ನ ಖಡ್ಗಕ್ಕೆ ಬಲಿಯಾಗು. ಓ ಶೇಷನ, ಕಾಪಾಡು ಸಾಂಬವಿ, ಭಯಪಡಬೇಡ. ಜಲಂಧರ ಅದು ಮೃತ್ಯುವಿನ ಗಾಂಧೀವಿಯು ಶಸ್ತ್ರವಾಗುತ್ತಿರುವುದು ನೋಡ ಮಧಾಂಧ. ಇದು ನನ್ನ ಕಾಲಾಗ್ನಿಯ ಖಡ್ಗದಿಂದ ನಿನ್ನನ್ನು ಬಡಿದು ನನ್ನ ಚತುರ್ವಿಧ ಶಕ್ತಿ ಬಲಿ ಕೊಡುವೆನ. ನಿನ್ನ ಮೃತ್ಯು ದೇವತೆಯನ್ನು ನನ್ನ ಪ್ರಳಯ ದೇವತೆಗೆ ಬಲಿ ಕೊಡುವೆನು. ಪಡಪಡಲ ಕೆಡಗಸವನ್ನು ಮುಡಿಯ ಬಿಡಿದು ಕೆಡಗುವೆ. ಪಡಪಡಲ ಕೆಡಗಸವನ್ನು ಮುಡಿಯ ಬಿಡಿದು ಕೆಡಗುವೆ. ಖಡ್ಗದಿಂದ ಬಡಿದುತ್ತಿರುವ ಪಡವಿಗೆ ಈ ಹಾಡುವೆ. ಸರಿಯದಾರು ಇಲ್ಲವೆಂದು ಮೀರಿ ಬರುವ ನಿನ್ನನ್ನು. ಸರಿಯದಾರು ಇಲ್ಲವೆಂದು ಮೀರಿ ಬರುವ ನಿನ್ನನ್ನು ಸಾರಿ ಕೊಲ್ಲುವೆ ಬರುವ ನಿನ್ನ ಘೋರ ಯುದ್ಧದೇ. ಬ್ರಹ್ಮನಿಂದ ಪಡೆದ ವರ ಮುಗಿಲಿಗೆ ಒಂದು ಕಾಂಕ್ಷೆಯನ್ನು ಬರುತ್ತಿರುವ ಮಧಾಂಧ. ನಿನ್ನ ಪ್ರಬಲವು ಹಿಂದಿಗೆ ಪೂರೈಸಿ ಇದು ನನ್ನ ಎಡದ ಹೆಬ್ಬೆರಳಿನಿಂದ ಬರೆದ ಚಕ್ರದ ಕಾಲವನ್ನು ಸಹಿಸಿಕೋ. ಚಕ್ರ ಚಕ್ರ ಈ ಚಕ್ರದೊಡನೆ ನಾನು ಜಲಂಧರ ಕಾದಾಡಬೇಕೆ? ಆಹಾ, ಅಚೇತನವೆನಿಸಿದ ಈ ಚಕ್ರಕ್ಕೆ ಇಷ್ಟೊಂದು ಶಕ್ತಿ ಉಂಟಾಯ್ತೆ. ಚೇತನವೆನಿಸಿದ ಈ ಚಕ್ರಕ್ಕೆ ಇಷ್ಟೊಂದು ಶಕ್ತಿ ಉಂಟಾಯ್ತೆ. ಆಗಲೇ ನಾನು ನೋಡುವೆನು. ಅಯ್ಯೋ, ಇದು ನನ್ನನ್ನು ಕೊಲ್ಲುವುದಕ್ಕೆ ಬರುತ್ತಿರುವುದಲ್ಲ. ಅಯ್ಯೋ ಪರಮಾತ್ಮ, ನಿನ್ನಿಂದ ಸೃಷ್ಟಿಸಲ್ಪಟ್ಟ ಈ ಜೀವಾತ್ಮವು
ನಿನ್ನನ್ನು ನೋಡದಂತೆ ಅಭಯವನ್ನು ನೀಡು ದೇವಾ, ಅಭಯವನ್ನು ನೀಡು. ಜಲಂಧರ ಕ್ಷಮಿಸಿರು. ಈ ನನ್ನ ಚಕ್ರದಿಂದ ಆಹುತಿಯಾದ ನಿನ್ನ ದೇಹವನ್ನ ಕಾಲಾಗ್ನಿ ನೇತ್ರದಲ್ಲಿ ದಹಿಸಿ ನಿತ್ಯ ಕೈವಲ್ಯವನ್ನು ಕಂಡಿಸಿದರು. ಓಂ ಮಹಾದೇವ, ಓಂ ಮಹಾದೇವ, ಓಂ ಮಹಾದೇವ. ಮಂಗಳವಾಗಲಿ. ಇದೇನು ನನ್ನ ಪ್ರಾಣೇಶ್ವರನ ಶಿರಸಂತೆ ತೋರುತ್ತಿರುವುದಲ್ಲ? ಹಾಗಾದ್ರೆ ಇಲ್ಲಿರುವನು ಯಾರು? ಯಾರು ನೀನು? ಏನು ನಾರಾಯಣನೇ? ಅಯ್ಯೋ ದೈವವೇ, ನನ್ನನ್ನು ವಂದಿಸಿ ನನ್ನ ಪತಿಯದ ಧರ್ಮವನ್ನೇ ಹಾಳು ಮಾಡಿಬಿಟ್ಟೆಯಾ? ಅಯ್ಯೋ ದೈವವೇ, ನನ್ನ ಶೀಲವನ್ನೇ ಹಾಳು ಮಾಡಿದೆಯಲ್ಲ ಪಾಪಿ. ನಿನ್ನ ಬಾಳೆಲ್ಲವೂ ಹಾಳಾಗಿ ಹೋಯಿತಲ್ಲ. ಇನ್ನು ನಾನು ಬದುಕಿ ಬಲವೇನು? ಎಲ್ಲವೆಲ್ಲವೋ ನಾರಾಯಣ, ನನ್ನನ್ನು ವಂಚಿಸಿದಲ್ಲ, ಅದಕ್ಕಾಗಿ ನಾನು ನಿನಗೆ ಶಾಪವನ್ನು ಕೊಡುತ್ತಿದ್ದೆನು. ನೀನಿನ್ನು ಶಿಲೆಯಾಗಿ ಹೋಗು. ಮಂಗಳದ ಈಶ್ವರ, ಕಾಪಾಡು ದೇವ, ಕಾಪಾಡು. ಬಯಸುವುದೊಂದು ಆಗುವುದೊಂದು. ದೇವ ಶಂಕರ, ಬಯಸುವುದೊಂದು ಆಗುವುದೊಂದು. ಬಯಸುವುದೊಂದು ಆಗುವುದೊಂದು. ಆಸೆಯಿಲ್ಲ ವಿಫಲ ದೇವ, ಆಸೆಯಿಲ್ಲ
ಕಾಪಾಡುವ ಭಾರ ನಿನ್ನದೇ ಕುಡಿದೆ ತಂದೆ, ನಿನ್ನದೇ ಕುಡಿದೆ. ವೃಂದ ಕೊಟ್ಟ ಶಾಪದಿಂದ ಶಿಲೆಯಾಗಿ ನಿಂತಿರುವ ನನ್ನ ಪತಿಯನ್ನು ಕಾಪಾಡಿ ನನಗೆ ಮಾಂಗಲ್ಯ ದಾನ ಮಾಡು ತಂದೆ, ನನಗೆ ಮಾಂಗಲ್ಯ ದಾನ ಮಾಡು. ಅಮ್ಮ ಲಕ್ಷ್ಮೀದೇವಿ, ವೃಂದೆಯನ್ನು ಪತಿವ್ರತ ಭಂಗ ಮಾಡಿದ್ರಿಂದ ನಿನ್ನ ಪತಿಯು ವೃಂದೆಯ ಶಾಪದಿಂದ ಶಿಲೆಯಾಗಿರಬಹುದು. ಆ ಶಾಪವು ವೃಂದೆಯಿಂದಲೇ ನಿವೃತ್ತಿಯಾಗಬೇಕು ಮಗಳೇ. ಧನ್ಯನಾದ ದೇವ, ನಿನ್ನ ದರ್ಶನದಿಂದ ಧನ್ಯನಾದೆ. ಇದು ನಿನಗೆ ಅನಂತ ಅನಂತ ಧನ್ಯವಾದಗಳು ದೇವ. ಭಾಗ್ಯದೇವಿ, ನಿನ್ನ ಪತಿಯ ಶಾಪವು ವೃಂದಾದೇವಿಯಿಂದಲೇ ಶಾಪ ವಿಮೋಚನೆ ಆಗಬೇಕು. ವೃಂದಾದೇವಿಯನ್ನು ಹೋಗಿ ಬೇಡಿಕೋ, ನಂತರ ನಾನು ಸಹ ಅಲ್ಲಿಗೆ ಬರುವೆನು. ಹಾಗೆ ಆಗಲಿ ದೇವ. ಪರಮೇಶ್ವರ, ಜಗದೀಶ್ವರ, ಪರಾಕ್ರಮಶಾಲಿಯಾಗಿ ಜಗದ್ವಿಖ್ಯಾತನಾಗಿ ಬೆಳೆದಿರುವ ನನ್ನ ಪತಿಯು ಅವರ ಶಿರಸ್ಸನ್ನು ತೋರಿಸುವುದಕ್ಕಾಗಿ ಅವರು ಮರಣ ಹೊಂದಿದರೋ ಇಲ್ಲವೋ ಎಂದು ತಿಳಿಯುವುದಕ್ಕೋಸ್ಕರವಾಗಿ ಆದ್ರು ನೀನು ಪ್ರತ್ಯಕ್ಷವಾಗಲೇಬೇಕು ದೇವ, ಪ್ರತ್ಯಕ್ಷನಾಗಲೇಬೇಕು. ಬೇಗ ಬಂದು ನನ್ನನ್ನು ಕಾಪಾಡು, ಕಾಪಾಡು ಪರಮೇಶ್ವರ. ಅಮ್ಮ ಲಕ್ಷ್ಮೀದೇವಿ, ವೃಂದೆಯನ್ನು ಪತಿವ್ರತ ಭಂಗ ಮಾಡಿದ್ದರಿಂದ ನಿನ್ನ ಪತಿಯು ವೃಂದೆಯ ಶಾಪದಿಂದ ಶಿಲೆಯಾದನು. ಆ ಶಾಪವು ವೃಂದೆಯಿಂದಲೇ ನಿವೃತ್ತಿಯಾಗಬೇಕು. ಮಹಾದೇವ ನಿನ್ನ ದರ್ಶನದಿಂದ ಎಲ್ಲಿ ಮಹಾದೇವ, ನಿನ್ನ ದರ್ಶನದಿಂದ ನಾನು ಧನ್ಯಳಾದೆನು. ನನ್ನ ಪತಿಯ ಶಾಪವನ್ನು ಕ್ಷಮಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಭಾಗ್ಯದೇವಿ, ನಿನ್ನ ಪತಿಯ ಶಾಪವು ವೃಂದಾದೇವಿಯಿಂದಲೇ ಶಾಪ ವಿಮೋಚನೆ ಆಗಬೇಕು. ಮತ್ತೆ ಶಾಂತಳಾಗು. ನಿನ್ನ ಪತಿಯ ಅಪರಾಧವನ್ನು ಕ್ಷಮಿಸಿ ಅವನಿಗೆ ನಿತ್ಯ ಕೈವಲ್ಯವನ್ನು ಕರುಣಿಸಿರುವನು. ನಿನ್ನ ಇಷ್ಟವೇನು ತಿಳಿಸು ತಾಯಿ. ವೃಂದಾದೇವಿ, ಮಹಾಪತಿವ್ರತೆಯು ಮತ್ತು ಸುಗುಣಿಯೂ ಆದ ನಿನಗೆ ಮೋಸ ಮಾಡಿದ್ದರಿಂದ ನನ್ನ ಪತಿಯ ಅಪರಾಧವನ್ನು ಕ್ಷಮಿಸಿ ಕಾಪಾಡಬೇಕು ತಾಯಿ. ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ, ನಿನ್ನ ಪತಿಯು ನನಗೆ ಮೋಸ ಮಾಡಿದ್ದರಿಂದ ನಾನು ಅವರಿಗೆ ಶಾಪವನ್ನು ಕೊಟ್ಟಿರುವೆನು. ಅದಕ್ಕಾಗಿ ಅವರು ಶಿಲೆ ಆಗಿರುವರು. ಇದರಲ್ಲಿ ನನ್ನ ತಪ್ಪುಂಟೆ? ದಯಮಾಡಿ ಅವರ ಅಪರಾಧವನ್ನು ಮನ್ನಿಸಿ ನನಗೆ ಮಾಂಗಲ್ಯ ಭಾಗ್ಯ ನೀಡು ತಾಯಿ, ನೀಡು. ವೃಂದ, ನಡೆಯುವ ಕಾರ್ಯವು ನಡೆದೇ ಹೋಯಿತು. ಈ ನಾರಾಯಣನ ಶಾಪವನ್ನು ವಿಮೋಚನೆ ಮಾಡು ತಾಯಿ. ಪರಮೇಶ್ವರ, ನಾನು ಜೀವದಿಂದ ಇರುವವರೆಗೂ ಆ ಶಾಪವು ವಿಮೋಚನೆ ಆಗುವುದಿಲ್ಲ. ನಾನು ಬದುಕಿರುವವರೆಗೂ ಈ ಶಿಲೆಯು ಹೇಗೆ ಇರುವುದು ದೇವ. ಪರಮಾತ್ಮ, ನಾರಾಯಣನ ಬದುಕಬೇಕಾ? ನಾನಿನ್ನೂ ಬದುಕಿರಲಾರೆನು. ನನಗೆ ಅಭಯವನ್ನು ಕರುಣಿಸು. ನಾನು ಅಗ್ನಿ ಪ್ರವೇಶವನ್ನು ಮಾಡುತ್ತೇನೆ. ನಾನು ಸತ್ತ ಮೇಲಾದರೂ ಈ ಪರಮೇಶ್ವರ, ಈ ವಿಷ್ಣುವು ಶಿಲೆಯಾಗುವ ಬದಲು ನೀನು ಜೀವವನ್ನು ತಾಳುವನು. ವೃಂದಾದೇವಿ, ಮಹಾಪತಿವ್ರತೆಯಾದ ನೀನು ನಿನ್ನ ಇಷ್ಟದಂತೆಯೇ ಆಚರಿಸು ಮಹಾತಾಯಿ. ಶಿವಶಕ್ತಿಯರಿಗೆ ನಮಸ್ಕರಿಸುವೆನು. ಶಿವಶಕ್ತಿಯರಿಗೆ ನಮಸ್ಕರಿಸುವೆನು. ಅಮ್ಮ ವೃಂದ, ನೀನಿನ್ನು ಭಯಪಡಬೇಡ. ನನ್ನ ಸ್ವಾಮಿಯವರ ಪ್ರಸಾದದಿಂದ ನೀನು ಧನ್ಯಳಾಗುವೆ. ಹೀಗಿರಬೇಕಾದ್ರೆ ನಿನ್ನ ಸ್ವಾಮಿ ಪತನವಾದ ಸ್ಥಳದಲ್ಲೇ ಒಂದು ಗಿಡವು ಬೆಳೆಯುವುದು. ಅದರಿಂದ ಶಾಪವು ವಿಮೋಚನೆ ಆಗುವುದು. ವೃಂದಾವನವೆಂಬ ಹೆಸರಾಂತ ಪತಿವ್ರತನಿಂದ ಪೂಜಿಸಲ್ಪಟ್ಟು ಅಚಂದ್ರಾರ್ಕವಾಗಿ ಭೂಲೋಕದಲ್ಲಿ ಬೆಳಗಲಿ. ಯಾವ ಮಾನವ ಸ್ತ್ರೀಯರು ವೃಂದಾದೇವಿಯನ್ನ ತುಳಸಿ ಗಿಡವನ್ನು ಪೂಜೆ ಮಾಡುತ್ತಾರೋ ಅವರಿಗೆ ಸಕಲ ಸಿರಿ ಸಂಪತ್ತು ಕೊಟ್ಟು ಕಾಪಾಡುವ ವೃಂದಾದೇವಿ ಎಂಬುದಾಗಿ ತಿಳಿಸುತ್ತಾ, ಈಗ ನಾಟಕ ಮಂಗಳವಾಗುವ ಸಮಯ. ಎಲ್ಲರೂ ದಯಮಾಡಿ ಮಂಗಳವನ್ನು ಮಾಡಬೇಕು. ನಿರ್ಮಲ ಜ್ಯೋತಿಯು ಬೆಳಗುತ್ತಿದೆ, ನಿರ್ಮಲ ಜ್ಯೋತಿಯು ಬೆಳಗುತ್ತಿದೆ. ಕೈಲಾಸಗಿರಿಯಲ್ಲಿ ಶಿವನ ಸನ್ನಿಧಿಯಲ್ಲಿ, ಕೈಲಾಸಗಿರಿಯಲ್ಲಿ ಶಿವನ ಸನ್ನಿಧಿಯಲ್ಲಿ ಪಾರ್ವತಿ ದೇವಿ ಬೆಳಗಿ
ಸತ್ಯಾಲೋಕದಲ್ಲಿ ಇಂದ್ರನ ಸಭೆಯಲ್ಲಿ ಶ್ರೀದೇವಿಯು ಬೆಳಗಿದ ಜ್ಯೋತಿ ನಿರ್ಮಲ ಜ್ಯೋತಿಯು ಬೆಳಗುತ್ತಿದೆ. ನಿರ್ಮಲ ಜ್ಯೋತಿಯು ಬೆಳಗುತ್ತಿದೆ. ಬ್ರಹ್ಮನ ಸಭೆಯಲ್ಲಿ ಇಂದ್ರನ ಸಭೆಯಲ್ಲಿ ಪಾರ್ವತ ದೇವಿಯು ಬೆಳಗಿದ ಜ್ಯೋತಿ ನಿರ್ಮಲ ಜ್ಯೋತಿಯು ಬೆಳಗುತ್ತಿದೆ. ವೈಕುಂಠದಲ್ಲಿ ಹರಿಯ ಸಭೆಯಲ್ಲಿ ವೈಕುಂಠದಲ್ಲಿ ಹರಿಯ ಸಭೆಯಲ್ಲಿ ಲಕ್ಷ್ಮೀದೇವಿ ಬೆಳಗಿದ ಜ್ಯೋತಿಯು ನಿರ್ಮಲ ಜ್ಯೋತಿಯು ಬೆಳಗುತ್ತಿದೆ. ಸತ್ಯಾಲೋಕದಲ್ಲಿ ಬ್ರಹ್ಮನ ಸಭೆಯಲ್ಲಿ ಸತ್ಯಾಲೋಕದಲ್ಲಿ ಬ್ರಹ್ಮನ ಸಭೆಯಲ್ಲಿ ಸರಸ್ವತಿ ದೇವಿಯು ಬೆಳಗಿದ ಜ್ಯೋತಿಯು ನಿರ್ಮಲ ಜ್ಯೋತಿಯು ಬೆಳಗುತ್ತಿದೆ. ಸ್ವರ್ಗಾಲೋಕದಲ್ಲಿ ಇಂದ್ರನ ಸಭೆಯಲ್ಲಿ ಸ್ವರ್ಗಾಲೋಕದಲ್ಲಿ ಇಂದ್ರನ ಸಭೆಯಲ್ಲಿ ಸಚಿದೇವಿ ಬೆಳಗಿದ ಜ್ಯೋತಿಯು ನಿರ್ಮಲ ಜ್ಯೋತಿಯು ಬೆಳಗುತ್ತಿದೆ. ಸೈಮಿನಿಪುರದಲ್ಲಿ ಯಮನ ಸನ್ನಿಧಿಯಲ್ಲಿ ಶ್ಯಾಮಲ ದೇವಿಯು ಬೆಳಗಿದ ಜ್ಯೋತಿಯು ಬೆಳಗಿದ ಜ್ಯೋತಿಯು ನಿರ್ಮಲ ಜ್ಯೋತಿಯು ಬೆಳಗುತ್ತಿದೆ. ಭೂಲೋಕದಲ್ಲಿ ಬಾಪರ ಸಭೆಯಲ್ಲಿ ಭೂಲೋಕದಲ್ಲಿ ಮಹಾಪರ ಸಭೆಯಲ್ಲಿ ಭೂಲೋಕದಲ್ಲಿ ಮಹಾಪರ ಸಭೆಯಲ್ಲಿ ಭಾರತ ಮಾತೆಯು ಬೆಳಗಿದ ಜ್ಯೋತಿಯು ನಿರ್ಮಲ ಜ್ಯೋತಿಯು ಬೆಳಗುತ್ತಿದೆ ಬೆಳಗುತ್ತಿದೆ ಬೆಳಗುತ್ತಿದೆ. ಜೈ ರಮಣ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಆಂಜನೇಯ ರಮಣ ಗೋವಿಂದ ಜೈ ನಮ ಪಾರ್ವತಿ ಪತ ಹರ ಹರ ಮಹಾದೇವ. ಮಾದೇಶ್ವರ ಸ್ವಾಮಿಗೆ ಮಾದೇಶ್ವರ ಸ್ವಾಮಿಗೆ ಮಾದೇಶ್ವರ ಸ್ವಾಮಿಗೆ